ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 7ನೇ ದಿನ ಆಗಿರೋದ್ರಿಂದ ಪೂಜೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿಯಾದೆ. ಸ್ವಲ್ಪ ಕೆಲಸ ಭಾಳ ಇರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಲೇಟಾಗೋಯ್ತು. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಆದರೆ ಪೂಜೆ ಆಗೋದು ಸ್ವಲ್ಪ ಲೇಟ್ ಆಗೋಯ್ತು. ಅದಕ್ಕೆ ನಾನು ಈವ್ನಿಂಗ್ ಹೋಗೋಣ ಅಂತೇಳಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನಾವು ಹೋಗ್ತಾ ಇರೋದು ಗಾಳೆಮ್ಮನ ಗುಡಿ ಅಂತೇಳಿ. ಇದು ಕಮಲಾಪುರದಿಂದ 3 ಕಿಲೋಮೀಟ್ರ್ ದೂರ ಇದೆ. ನಾವು ಯಾವಾಗಲೇ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೂ ಇದೇ ದೇವಸ್ಥಾನಕ್ಕೆ ಬರೋದು. ಯಾಕಂದರೆ ಇಲ್ಲಿಗೆ ಬಂದರೆ ಏನೋ ಒಂಥರ ನೆಮ್ಮದಿಯಾಗಿರುತ್ತೆ ಮನಸ್ಸು, ಅಂದರೆ ಪ್ರಶಾಂತವಾಗಿ ಅನಿಸುತ್ತೆ. ಈಗ ದಸರಾ ಹಬ್ಬ ಇರೋದ್ರಿಂದ ಮಕ್ಕಳಿಗೆ ಸ್ಕೂಲ್ ರಜಾ ಕೊಟ್ಟಿತ್ತು, ಅದಕ್ಕೋಸ್ಕರ ಅವರಿಬ್ಬರು ಊರಿಗೆ ಹೋಗಿದ್ದಾರೆ. ನಾನು ನಮ್ಮನೆಯವರು ಇಬ್ಬರೇ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಣ್ಣು ಕಾಯಿ ತೊಗೊಂಡಿದ್ದೀನಿ. ನಾನು ದೇವಸ್ಥಾನಕ್ಕೆ ಬುಧವಾರ ಬಂದಿರೋದ್ರಿಂದ ಅಷ್ಟೊಂದಾಗಿ ರಶ್ ಇಲ್ಲ, ಆದರೆ ಮಂಗಳವಾರ ಶುಕ್ರವಾರ ಬಂದ್ವಿ ಅಂದರೆ ತುಂಬಾ ರಶ್ ಇರುತ್ತೆ. ಯಾಕಂದರೆ ಈ ದೇವಿಯ ವಾರ ಮಂಗಳವಾರ ಶುಕ್ರವಾರ, ಇವತ್ತು ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಇದೆ. ಆದರೂ ನವರಾತ್ರಿ ಅಂತ ಹೇಳಿ ಸ್ವಲ್ಪ ಪೂಜೆ ಜೋರಾಗಿ ನಡೀತಾ ಇತ್ತು. ನಾವು ಯಾವಾಗಲೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ಫಸ್ಟು ಇದೇ ದೇವಸ್ಥಾನಕ್ಕೆ ಬರೋದು. ಯಾಕಂದರೆ ನಮಗೆ ಏನೋ ಒಂಥರ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ, ಅದಕ್ಕೆ ನಾವು ಈ ದೇವಸ್ಥಾನಕ್ಕೆ ಬರೋದು. ನಮ್ಮ ಮನೆಯವರು ಅದನ್ನೇ ಹೇಳ್ತಾ ಇರ್ತಾರೆ ಯಾವಾಗಲೂ, ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ ನೋಡು ಅಂತೇಳಿ. ಅಮ್ಮನವರಿಗೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಅಮ್ಮನವರಿಗೆ ಮಂಗಳಾರತಿ ಮುಗೀತು. ನಾವು ಹಣ್ಣು ಕಾಯಿ ತೊಗೊಬಂದಿದ್ವಲ್ಲ, ಈ ದೇವಸ್ಥಾನದಲ್ಲಿ ಕಾಯಿ ಎಲ್ಲ ಒಳಗೊಡೆಯೋದಿಲ್ಲ, ಹೊರಗೆ ಇರುತ್ತೆ. ನಾವು ಇಲ್ಲಿ ಏನಂದರೆ ಮಂಗಳಾರತಿ ತೊಗೊಂಡು ಪೂಜೆ ಮಾಡ್ಕೊಂಡು ಹೋಗೋದಷ್ಟೇ. ಈಗ ಅವರು ನಮಗೆ ಆರತಿ ತಂದುಕೊಡ್ತಾ ಇದ್ದಾರೆ. ತುಂಬಾ ಶಕ್ತಿ ಇರುವಂಥ ದೇವರು, ನಾವು ಯಾವಾಗಲೂ ಇಲ್ಲಿಗೆ ಬರೋದು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಹಾಗೆ ಮಂಗಳಾರತಿ ತೊಗೊಂಡು ನಾವು ಹಣ್ಣು ಕಾಯಿನ ಹೊರಗಡೆ ಮಾಡಿಸೋಣ ಅಂತೇಳಿ ಹೋದ್ವಿ. ಹಣ್ಣು ಕಾಯೆಲ್ಲ ಮಾಡಿಸ್ಬಿಟ್ಟು ದೇವಸ್ಥಾನದಲ್ಲೇ ಒಂದು 10 ನಿಮಿಷ ಕುತ್ಕೊಂಡಿದ್ವಿ. ಆದರೆ ನಾವು ದೇವಸ್ಥಾನಕ್ಕೆ ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಅಡುಗೆಗೆ ಲೇಟಾಗುತ್ತೆ ಅಂತೇಳಿ ನಾವು ಹಾಗೆ ಬಂದುಬಿಟ್ವಿ ದೇವಸ್ಥಾನದಿಂದ. ನಮ್ಮ ಮನೆಯವರು ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಿಕೊಡು ಅಂತ ಹೇಳಿದರು, ಅದಕ್ಕೆ ನಾನು ಅವರಿಗೆ ಬ್ಲ್ಯಾಕ್ ಟೀ ಮಾಡಿಕೊಡೋಣ ಅಂತೇಳಿ ಬಂದೆ. ಮಕ್ಕಳು ಇಲ್ಲದೆ ಇರೋದ್ರಿಂದ ಮನೆ ಅಂತೂ ಫುಲ್ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಅವರಿದ್ದರು ಅಂದರೆ ನನಗೆ ಅಡುಗೆ ಮಾಡೋದಕ್ಕೂ ಬಿಡ್ತಾ ಇರಲಿಲ್ಲ. ನಾನು ಮಾಡ್ತೀನಿ ಮಮ್ಮಿ ಅಂತೇಳಿ ನನ್ನ ಮಗಳು ಅಡುಗೆ ಮನೆಗೆ ಬಂದುಬಿಡ್ತಾ ಇದ್ಲು, ಇಲ್ಲ ಅಂದರೆ ಏನಾದ್ರು ಒಂದು ಗಲಾಟೆ ಮಾಡ್ತಾಯಿದ್ರು ನನ್ನಿಬ್ಬರು ಮಕ್ಕಳು ಸೇರಿಕೊಂಡು. ಈಗ ಬ್ಲ್ಯಾಕ್ ಟೀಗೆ ನಾನು ಒಂದು ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೀದು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅದಕ್ಕೆ ನಾವು ಯಾವಾಗಲೂ ಕಾಫಿದೇ ಕುಡಿಯೋದು ಬ್ಲ್ಯಾಕ್ ಟೀನ. ಈಗ ಬ್ಲ್ಯಾಕ್ ಟೀ ರೆಡಿಯಾಗಿದೆ. ಬ್ಲ್ಯಾಕ್ ಟೀ ಕುಡಿದ್ಬಿಟ್ಟು ಒಂದು 10 ನಿಮಿಷ ಹಾಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಮಕ್ಕಳು ಇಲ್ಲದೆ ಇರೋದ್ರಿಂದ ಸ್ವಲ್ಪ ಅಡುಗೆನ ಲೇಟಾಗೇ ಮಾಡೋಣ ಅಂದ್ಕೊಂಡೆ, ಆದರೂ ನಮ್ಮ ಮನೆಯವರು ಅಶ್ವು ಅಂತ ಹೇಳಿದರು, ಅದಕ್ಕೋಸ್ಕರ ಸ್ವಲ್ಪ ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡು ಅಡುಗೆಗೆ ರೆಡಿ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಇವತ್ತು ರಾತ್ರಿ ಅಡುಗೆಗೆ ನಾನು ಪುಂಡಿ ಸೊಪ್ಪು ಮತ್ತು ಅನ್ನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ರಾಗಿ ಮುದ್ದೆ ಮಾಡಬೇಕಾಗಿತ್ತು, ಆದರೆ ಯಾಕೋ ಭಾಳ ದಿನ ಆಗಿತ್ತು ಅನ್ನ ಮಾಡ್ದೇ. ನಾನು ಜಾಸ್ತಿ ಮನೆಯಲ್ಲಿ ಅನ್ನ ಮಾಡೋದಿಲ್ಲ, ನಾವು ರಾಗಿ ಮುದ್ದೆ ಅಥವಾ ಜೋಳದ ರೊಟ್ಟಿ ಚಪಾತಿನೇ ಜಾಸ್ತಿ ಬಳಸೋದು, ಅನ್ನ ಜಾಸ್ತಿ ತಿನ್ನೋದಿಲ್ಲ. ನನ್ನ ಮಕ್ಕಳಿಗೂ ಅಷ್ಟೇ, ಮುದ್ದೆ ಇಷ್ಟಪಡ್ತಾರೆ. ಎಷ್ಟೋ ಜನ ಮಕ್ಕಳು ರಾಗಿ ಮುದ್ದೆ ತಿನ್ನೋದಕ್ಕೆ ಹಿಂಜರಿತಾರೆ, ಆದರೆ ನನ್ನ ಮಕ್ಕಳು ಕೇಳಿಬಿಟ್ಟು ರಾಗಿ ಮುದ್ದೆ ಮಾಡಿಸ್ಕೊಂಡು ತಿಂತಾರೆ.
ನಾನು ಪುಂಡಿ ಸೊಪ್ಪು ಮಾಡೋದಕ್ಕೆ ಇಲ್ಲಿ ಒಂದು ಅರ್ಧ ಚೊಂಬ್ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು ಸೊಪ್ಪು ಸಾರು ಮಾಡೋದಕ್ಕೆ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಬೇಕು. ನಾನು ಒಂದು 10 ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಯಾಕಂದರೆ ಪುಂಡಿ ಸೊಪ್ಪು ಹುಳಿಯಾಗಿರುತ್ತಲ್ವ, ಅದಕ್ಕೋಸ್ಕರ. ನಾನು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಅಲಸಂದಿ ಕಾಳು ಮತ್ತು ತೊಗರಿಬೇಳೆ, ಬಿಳಿ ತೊಗರಿ ಮತ್ತು ಕೆಂಪು ತೊಗರಿ ಎರಡೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಪುಂಡಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಪುಂಡಿ ಸೊಪ್ಪು ನಿಮಗೆ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಸಾರಿಗೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಹಾಕ್ಕೊಳ್ಬೇಕು. ಅಂದರೆ ನಾನಿಲ್ಲಿ ಒಂದು ಶೀಟ್ ಅಷ್ಟೇ ಹಾಕ್ಕೊಂಡಿರೋದು, ಇಬ್ಬರೇ ಇರೋದರಿಂದ. ನಿಮಗೆ ಜಾಸ್ತಿ ಜನ ಇದ್ದರಿಂದ ಎರಡು ಮೂರು ಶೀಟ್ ಹಾಕ್ಕೊಳ್ಬೋದು. ಆಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಧನಿಯಾ ಪುಡಿನ ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡಿದ್ದು. ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು 4 ವಿಜಿಲ್ ಹಾಕ್ಕೊಳ್ಬೇಕು, ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಒಂದು 4 ವಿಜಿಲ್ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ. ಸೊಪ್ಪು ಕಾಳೆಲ್ಲ, ಸೊಪ್ಪಲ್ಲಿರೋ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಸಿಬೇಕು ಮಸಿಯೋಕೋಲಲ್ಲಿ. ನೋಡಿ, ಬೇಳೆ ಕಾಳನ್ನೆಲ್ಲ ಫುಲ್ ನುಣ್ಣಗೆ ಮಾಡ್ಕೊಳೋಕೋಬೇಡಿ. ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿನಷ್ಟೇ ಸ್ವಲ್ಪ ಚೆನ್ನಾಗಿ ಈ ಥರ ಮಸ್ತುಬಿಟ್ಟು ನಾನಿಲ್ಲಿ ನೀರು ತೆಗೆದಿಟ್ಕೊಂಡಿದ್ನಲ್ಲ, ಬಸ್ತಿರೋ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಗ್ಗರಣೆನೂ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಅಂತೇಳಿ ಒಗ್ಗರಣೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಇದಕ್ಕೆ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾ ಇದ್ದೀನಿ. ಈಗ ಸಾರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ಸೊಪ್ಪು ಸಾರಿಗೆ ನೀರು ಜಾಸ್ತಿ ಹಾಕಿದ್ರಿ ಅಂದರೆ ಸ್ವಲ್ಪ ತೆಗೆದಿಟ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಅಷ್ಟು ಹಾಕ್ಬಿಟ್ರೆ ರುಚಿ ಹೋಗ್ಬಿಡುತ್ತೆ. ನೋಡಿ, ಈಗ ಸಾರು ಕರೆಕ್ಟಾಗಿ ಆಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಏನಾದ್ರು ಕಮ್ಮಿ ಆಗಿತ್ತು ಅಂದರೆ ನೋಡ್ಕೊಂಬಿಟ್ಟು ನೀವು ಇನ್ನೊಂದ್ಸಲ ಉಪ್ಪು ಹಾಕ್ಕೊಳ್ಳಿ. ಅನ್ನದ ಜೊತೆಗೆ, ಮುದ್ದೆ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಸಾರು ರೆಡಿಯಾಗಿದೆ. ಥ್ಯಾಂಕ್ಸ್ ಫಾರ್ ದ ವಾಚಿಂಗ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕ್